ಮೀಟು ಮೂವ್ಮೆಂಟ್ ತುಂಬಾ ದೊಡ್ಡ ಮಟ್ಟಿಗೆ ಪ್ರತಿದಿನ ಬೆಳೀತಾನೆ ಇದೆ. ಯಾಕಂದ್ರೆ ಎಲ್ಲರೂ ಅವ್ರವ್ರ ನೋವುಗಳನ್ನ ಆಚೆ ಬಂದು ಅವ್ರ ಬಗ್ಗೆ ಮಾತಾಡ್ತಾ ಇರೋದು. ಸೊ ಐ ಥಿಂಕ್ ದಟ್ ಬಹುಶಃ ಎಲ್ಲ ಹುಡುಗಿರ್ಗಾಗ್ಲಿ, ಸಿ ಹರಾಸ್ಮೆಂಟ್ ಇಸ್ ಹರಾಸ್ಮೆಂಟ್, ಹುಡುಗಿರ್ಗಾಗ್ಲಿ ಹುಡುಗಿರ್ಗಾಗ್ಲಿ ಇಸ್ ದ ಸೇಮ್ ಥಿಂಗ್. ಬಟ್ ಐ ಫೀಲ್ ಐ ಎಂಪತೈಸ್ ವಿತ್ ಶ್ರುತಿ ಇಫ್ ಇಟ್ ಈಸ್ ಸಮಥಿಂಗ್ ದಟ್ ಹಸ್ ರಿಯಲಿ ರಿಯಲಿ ಹ್ಯಾಪನ್ಡ್. ಐ ರಿಯಲಿ ಥಿಂಕ್ ದಟ್ ಯಾವುದಾದ್ರೂ ತಪ್ಪು ನಡೆಯುವಾಗ, ಏನಾದರೂ ತಪ್ಪು ನಿಜವಾಗ್ಲೂ ನಡೆದಿದೆ ಅಂದರೆ ನಿಜವಾಗ್ಲೂ ಅದನ್ನು ಶಿಕ್ಷೆ ಆಗಲೇಬೇಕು. ಬಟ್ ಇನ್ನೊಂದು ಕಡೆ ಬೇರೆ ಎಲ್ಲರೂ ತುಂಬಾ ಇತ್ತೀಚೆಗೆ ಎಲ್ಲರೂ ಮಾತಾಡ್ತಿರೋದು ದಟ್ ಯುನೋ ಮೀ ಟು ಮೂವ್ಮೆಂಟ್ನ ಕೆಲವರು ಅಡ್ವಾಂಟೇಜು ತಗೊಳ್ತಾ ಇರೋದು. ಐ ಆಮ್ ನಾಟ್ ಸೇಯಿಂಗ್ ಶ್ರುತಿ ಅಡ್ವಾಂಟೇಜ್ ತಗೊಳ್ತಾ ಇರೋದು. ಅಫ್ಕೋರ್ಸ್ ಶೀಸ್ ಅ ಸೆನ್ಸಿಬಲ್ ಗರ್ಲ್, ಶಿ ವಿಲ್ ನಾಟ್ ಸೇ ಎನಿಥಿಂಗ್ ನಾನ್ ಸೆನ್ಸ್ ಆ್ಯಂಡ್ ಶಿ ವಿಲ್ ನಾಟ್ ಕಮ್ ಇನ್ ಯುನೋ ಅನ್ನೆಸೆಸರಿಲಿ ಟಾಕ್ ಅಬೌಟ್ ಎನ್ ಇಶ್ಯೂ. ಬಟ್ ಜನ್ರಲ್ ಆಗಿ ಇಶ್ಯೂ ಬಗ್ಗೆ ಹೇಳಬೇಕು ಅಂದರೆ ಪೀಪಲ್ ಆರ್ ನಿಜವಾದ ಒಂದು ಇನ್ಸಿಡೆನ್ಸ್ ಆಗಿರೋದ್ರಿಂದ ಎಲ್ಲರೂ ಬಂದು ಆಚೆ ಮಾತಾಡ್ತಾ ಇರೋದು ತುಂಬ ಒಳ್ಳೆ ವಿಷಯ. ಬಟ್ ಇನ್ನೊಂದು ಕಡೆ ಕೆಲವರು ಅದನ್ನು ಅಡ್ವಾಂಟೇಜ್ ತಗೋತಾ ಇರೋದು. ಸೊ ಪೀಪಲ್ ಶುಡ್ ನಾಟ್ ಟೇಕ್ ಅಡ್ವಾಂಟೇಜ್ ಆಫ್ ದಿಸ್ ಮೂವ್ಮೆಂಟ್. ಬಟ್ ಇದು ತುಂಬ ಒಳ್ಳೆ ಮೂವ್ಮೆಂಟ್ ಆ್ಯಂಡ್ ಐ ಆಮ್ ರಿಯಲಿ ಗ್ಲಾಡ್ ದಟ್ ಈ ಒಂದು ಮೂವ್ಮೆಂಟ್ ಆಗ್ತಿದೆ. ಆ್ಯಂಡ್ ಐ ಆಮ್ ಶೋರ್ ದಟ್ ಸುಮ್ಮನೆ ಸುಮ್ಮನೆ ಯಾರು ಬಂದು ಹಂಗೆ ಒಂದು ಇದಕ್ಕೆ ಮಾತಾಡಲ್ಲ. ಸೊ ಐ ಆಮ್ ಯುನೋ ಈ ಒಂದು ನಿಜವಾದ ಘಟನೆಗಳು ನಡೆದಿದೆ ಅಂದರೆ ದೇ ಶುಡ್ ಬಿ ಶಿಕ್ಷೆ. ಐ ವಿಲ್ ಸ್ಟ್ಯಾಂಡ್ ಬೈ ದ ಕಾಸ್ ಮೀ ಟು. I don't specifically stand by anybody, against anybody or for anybody, but I stand by the movement of Me Too. ಮೇಡಮ್, ಇನ್ನೊಂದು ಶಬರಿಮಲೆ ತೀರ್ಪು ಬಗ್ಗೆ ಸಾಕಷ್ಟು ಪರ ಇರೋ ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ನಿಮ್ಮ ಅಭಿಪ್ರಾಯ ಏನು? ಸಿ, ನನ್ನ ಬಗ್ಗೆ ಸಿ ದೇವರು ಪೂಜೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಡಿಸ್ಕ್ರಿಮಿನೇಷನ್ ಆಗಬಾರ್ದು, ಇರಬಾರ್ದು. ಸಿ, ದೇವರು ಯಾವತ್ತೂ ಹೇಳಲ್ಲ ನೀವು ಒಂದು ಹುಡುಗನಾಗಿ ಪೂಜೆ ಮಾಡಬೇಕು ಇಲ್ಲಾಂದರೆ ಹುಡುಗಿಯಾಗಿ ಪೂಜೆ ಮಾಡಬೇಕು ಅಂತದ್ದು. ಎಲ್ಲರೂ ಒಂದೇ, ದೇವರು ಕಣ್ಣಲ್ಲಿ ಎಲ್ಲರೂ ಒಂದೇ. ಸೊ ಡಿವೋಷನ್ಗೆ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಸಿ, ಬಟ್ ಪ್ರತಿಯೊಬ್ಬರು ಕಾಸ್ಟ್ದು ಕಲ್ಚರ್ದು ಅವ್ರದೇ ಆದಂಥ ರೂಲ್ಸ್ಗಳಿರುತ್ತೆ. ಸೊ ವಿದೌಟ್ ಹರ್ಟಿಂಗ್ ಎನಿಬಡಿ, ಇವಾಗ ನೋಡಿ ನನ್ನ ಪ್ರಕಾರ ಡಿವೋಷನ್ಗೆ ಡಿಸ್ಕ್ರಿಮಿನೇಷನ್ ಇರಬಾರ್ದು. ಸಿ, ಬೇಸಿಕಲಿ ಇದು ಪ್ರಾಬಬಲಿ ದ ಇಶ್ಯೂಸ್ ಕಮಿಂಗ್ ಅಪ್ ಟು ಅ ರೀಸನ್ ವೇರ್ ದಟ್ ಯುನೋ ಲೇಡೀಸ್ ಫ್ರಮ್ 10 to 50 ಹೇಳ್ತಿರೋದು ದಟ್ ಶುಡ್ ನಾಟ್ ಎಂಟರ್ ದ ಟೆಂಪಲ್ ಬಿಕಾಸ್ ದೇ ಗೋ ಥ್ರೂ ದ ಮೆನ್ಸ್ಟ್ರಲ್ ಸೈಕಲ್ ಅಂತದ್ದು. ಸಿ, ನಮ್ಮ ಸಂಪ್ರದಾಯ ಮೂಲಕ ನಮ್ಮ ಕಲ್ಚರ್ ಮೂಲಕ ಎನಿ ವಿಚ್ ವೇಸ್ ಮೆನ್ಸ್ಟ್ರಲ್ ಸೈಕಲ್ ಇದ್ದಾಗ ವಿಮೆನ್ ಡೋಂಟ್ ಗೆಟ್ ಔಟ್ ಆಫ್ ದ ಹೌಸ್. ಸೊ ಆ ಒಂದು ರೀಸನಲ್ಲಿ ನೀವು ಈ ಒಂದು ಜಜ್ಮೆಂಟ್ ಪಾಸ್ ಮಾಡ್ತಿದ್ದೀರಂದ್ರೆ ತಪ್ಪು. ಸಿ, ಕಲ್ಚರಲ್ಲಿ ನೀವು ಒಂದು ರೀಸನ್ ಕೊಡ್ತೀರಂದ್ರೆ ಅದು ಬೇರೆ ವಿಷಯನೂ ಇರ್ಬೋದು, ಅದನ್ನ ಚರ್ಚೆ ಮಾಡ್ಬೋದು. ಬಟ್ ಈ ಒಂದೇ ಒಂದು ಕಾರಣಕ್ಕೆ ಐ ಡೋಂಟ್ ಥಿಂಕ್ ಇಟ್ ರೈಟ್ ಟು ಸ್ಟಾಪ್ ವಿಮೆನ್ ಫ್ರಮ್ ಎಂಟ್ರಿಂಗ್ ಅ ಟೆಂಪಲ್ ಅಂತದ್ದು. ಬಿಕಾಸ್ ಸಿ, ನಾವು ಲೈಕ್ ಒಂದು ಸಿಂಪಲ್ ವಿಷಯ ಏನಂದ್ರೆ ಸ್ನಾನ ಮಾಡಿದೆ, ತಲೆ ಸ್ನಾನ ಮಾಡಿದೆ, ಯಾರುವೆ ದೇವಸ್ಥಾನ ಒಳಗಡೆ ನುಗ್ಗಲ್ಲ. ಮನೆ ನಮ್ಮ ಮನೆಯಲ್ಲಿ ಕೂಡ ಒಂದು ಟೆಂಪಲ್ ಇದ್ರೂ ನಾವು ಸ್ನಾನ ಮಾಡ್ದಿಲ್ಲದೆ ತಲೆ ಸ್ನಾನ ಮಾಡ್ದಿಲ್ಲದೆ ಯಾರು ದೀಪನೂ ಹಚ್ಚಲ್ಲ. ಅದು ನಮ್ಮ ಕಲ್ಚರ್. ಸೊ ಯೂಶ್ವಲಿ ಎವ್ರಿಬಡಿ ಫಾಲೋಸ್ ದ ಕಲ್ಚರ್ ಆ್ಯಂಡ್ ಟ್ರೆಡಿಷನ್. ಸೊ ಆ ಒಂದು ಕಲ್ಚರ್ ಮೇಲೆ ನೀವು ಕ್ವೆಶ್ಚನ್ ಮಾಡೋಕ್ಕಾಗಲ್ಲ. ಬಿಕಾಸ್ ಈ ನೋ ಬಡಿ ವಿಲ್ ಡರ್ಟಿಲಿ ಗೋ ಆ್ಯಂಡ್ ಪ್ರೇ ಟು ಅ ಗಾಡ್ ಅಲ್ವಾ. ಸೊ ಐ ಥಿಂಕ್ ದಟ್ ಇಟ್ ಶುಡ್ ನಾಟ್ ಬಿ ಲೈಕ್ ದ್ಯಾಟ್. ಆ್ಯಂಡ್ ಐ ಥಿಂಕ್ ದಟ್ ದೇ ಶುಡ್ ಬಿಕಮ್ ಅ ಲಿಟಲ್ ಮೋರ್ ಈಸಿ. ಅಂದರೆ ಒಂದು ಸ್ವಲ್ಪ ಬೀಳಬೇಕು, ಬಿಕಾಸ್ ದೇವ್ರ ಪೂಜೆಗೆ ಡಿಸ್ಕ್ರಿಮಿನೇಷನ್ ಯಾವುದೇ ಕಾರಣಕ್ಕೂ ಇದ್ರೆ ಸರಿ ಬರುತ್ತೆ. ಹಿಂದಿನಿಂದ ಬಂದು ನಂಬಿಕೆ ಅವರಿಗೆ ಮನೆಯವರಿಗೆ ಭವಿಷ್ಯದ ಬೇರೆ ಬೇರೆ ಕಾರಣಗಳಿದ್ದಾರೆ. ಹಿಂದಿನಿಂದ ಬಂದ ನಂಬಿಕೆ ಒಂದು ಅದೇ ಬೇರೆ ಬೇರೆ ಕಾರಣಗಳಿಂದ ಪ್ರವೇಶ ಇರಲಿಲ್ಲ. ಸೊ ಹೌದು, ಸಿ, ಒಂದು ಅದೇ ನಾವು ಹೇಳ್ತಾ ಇರೋದು. ಇವಾಗ ನಾವು ಏನು ಯಾವ ಕಾಲದಲ್ಲಿ ಉಂಟು, ಸಿ, ನಾವೇನು ಯಾವ ಕಾಲದಲ್ಲಿ ಇದ್ವಿ ಅಂದರೆ ಎಲ್ಲರೂ ಕೂತ್ಕೊಂಡು ಜೊತೆಗೆ ಮುಂದೆ ಮುಂದೆ ಚರ್ಚೆ ಮಾಡ್ಬೋದು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಬೋದು. ಸಿ, ಅದನ್ನು ನಾನು ಹೇಳ್ತಿರೋದು ಒಂದು ಸಂಪ್ರದಾಯ ಆದಮೇಲೆ ಒಂದು ಟೆಂಪಲ್ ಆಗಲಿ, ಒಂದು ಕಲ್ಚರ್ ಆಗಲಿ, ಒಂದು ರಿಲಿಜನ್ ಆಗಲಿ, ಆ ಒಂದು ಅದರದ್ದೇ ಒಂದು ನೀವು ಹೇಳಿದಾಗೆ ಒಂದು ರೂಲ್ಸ್ ಇರುತ್ತೆ, ರೆಗ್ಯುಲೇಷನ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಅದನ್ನು ರೆಸ್ಪೆಕ್ಟ್ ಮಾಡಬೇಕು ನಾವು. ಬಟ್ ಅನ್ನೆಸೆಸರಿಯಾಗಿ ಅದನ್ನು ಒಂದು ನೀವು ಡಿಸ್ಕ್ರಿಮಿನೇಷನ್ ಇಟ್ಕೊಂಡು ಮಾಡಬಾರ್ದು ಅಂತ ಹೇಳಬಾರ್ದು. ನಾಟ್ ಡಿಸ್ಕ್ರಿಮಿನೇಷನ್, ಚರ್ಚೆ ಮಾಡಿ. ದೇರ್ ಇಸ್ ಅ ವ್ಯಾಲಿಡ್ ಪಾಯಿಂಟ್ ಆಫ್ ನಾಟ್ ಎಂಟರಿಂಗ್ ಅ ಟೆಂಪಲ್. ನಾವೆಲ್ಲರೂ ಅದನ್ನು ನಂಬ್ತೀವಿ, ಅದ್ರ ಎಲ್ಲನ್ನ ರೆಸ್ಪೆಕ್ಟ್ ಮಾಡ್ತೀವಿ ನಾವು. ಬಟ್ ಅಕಸ್ಮಾತ್ ಯಾವುದು ಸುಮ್ಮನೆ ಒಂದು ರೀಸನ್ಗೆ ಜಸ್ಟ್ ಬಿಕಾಸ್ ಯುವರ್ ವುಮನ್ ಯು ಶುಡ್ ಎಂಟರ್ ಅನ್ನೋದು, ದಟ್ ಡಸಂಟ್ ಯುನೋ ಗೋ ಡೌನ್ ವಿತ್ ಮೀ ಕರೆಕ್ಟ್ಲಿ ಅಂತ ಇಸ್ ಮೈ ಒಪಿನಿಯನ್.